ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್. ಏನಪ್ಪ ಸಡನ್ ಆಗಿ ವಿಡಿಯೋ ಮಾಡಿದ್ದಾಳೆ ಅಂದ್ಕೊಂಡಿರ್ಬೋದು. ನಾನು 2-3 ಮಂತ್ಸಿಂದ ಚಾಕ್ಲೇಟ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೆ. ಹಾಗಾಗಿ ನಾನು ಸ್ವಲ್ಪ ಅದರಲ್ಲಿ ಬ್ಯುಸಿ ಇದ್ದೆ. ಇವಾಗ ವಿಡಿಯೋ ಮಾಡಿ ಎಡಿಟ್ ಮಾಡಿ ಎಲ್ಲ ಮಾಡೋದಕ್ಕೆ ಟೈಮ್ ಆಗುತ್ತಲ್ವ, ಹಾಗಾಗಿ ನಾನು ಸ್ವಲ್ಪ ಬ್ರೇಕ್ ತೊಗೊಂಡಿದ್ದೆ. ಇವಾಗ ನೋಡಿ ಶುಕ್ರವಾರ ಬಂದಿದ್ದೀವಿ. 5-6 o'clock ಆಗಿದೆ. ಆಲ್ರೆಡಿ ನೋಡಿ ಎಷ್ಟು ಕತ್ಲಿದೆ. ನಾವು ಭಾನುವಾರ ಹೊರಡಬೇಕು. ನನ್ನ ಮಗನಿಗೆ ಎಕ್ಸಾಮ್ ಇದೆ ಸೋಮವಾರ. ಸ್ವಲ್ಪ ಹೌಸ್ ರಿನೋವೇಷನ್ ಕೆಲಸ ಆಯಿತು. ಮನೆಯದು ಸ್ವಲ್ಪ ವಾಸ್ತು ಪ್ರಕಾರ ಇರಲಿಲ್ಲ ಮನೆಯದು, ಹಾಗಾಗಿ ಅದನ್ನು ಕಟ್ಟಿ ಸ್ವಲ್ಪ ಕಿಚನ್ ಎಲ್ಲ ಚೇಂಜ್ ಮಾಡಬೇಕಾಗಿತ್ತು. ಚೇಂಜ್ ಮಾಡಿಬಿಟ್ಟು ಅದೇ ಇನ್ನೊಂದು ಸ್ವಲ್ಪ ಕೆಲಸಗಳಿದೆ. ಮತ್ತು ಬಾಳೆಹಣ್ಣು ಕೂಡ ನಾವು ಹಾಕಿದ್ವಲ್ಲ, ಕಟ್ಟಿಂಗ್ ಬಂದಿದೆ. ತುಂಬ 2-3 ಸಲ ಕಟ್ಟಿಂಗ್ ಹೋಗಿದೆ ಆ್ಯಕ್ಚುಲಿ, ಬಟ್ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಾನು ಇಲ್ಲಿ ಬಂದು ಕೂಡ ಇರಲಿಲ್ಲ. ಬಟ್ ಈಗ ಕಟ್ಟಿಂಗ್ ಬಂದಿರೋದ್ರಿಂದ ಅದನ್ನ ವಿಡಿಯೋ ಮಾಡೋಣ ಅಂದ್ಕೊಂಡೆ. ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ, ಬನ್ನಿ. ಹಾಗಾದರೆ ನಮ್ದು ಹಳೆ ವ್ಲಾಗ್ ನೋಡಿದ್ರೆ ನೀವು ತೋಟದ ಮನೆ ನೋಡಿರ್ತೀರಾ. ನೋಡಿ, ಇದೇ ಅಡುಗೆ ಮನೆ. ಇದು ಮೊದಲು ರೂಮ್ ಆಗಿತ್ತು. ವಾಸ್ತು ಸರಿ ಇರಲಿಲ್ಲ ಅಂದ್ಬಿಟ್ಟು ನಾವು ಈ ಕಡೆ ಅಡುಗೆ ಮನೆಯಲ್ಲಿ ಗ್ಯಾಸ್ ಇಡಲಿಕ್ಕೆ ಕಲ್ಲೆಲ್ಲ ಹಾಕಿಸಿ ನೋಡಿ ಈ ಥರ ಬೇಸಿಕ್ ಹೋದಾಗ ಇರಬೇಕಾಗಿರೋ ಅಷ್ಟು ಸೆಟಪ್ ಮಾತ್ರ ಮಾಡಿದ್ವಿ. ನೋಡಿ, ಇದೆಲ್ಲ ಹಾಕಿರೋದು ಇದು ಕೋಕೋ ಪ್ಲಾಂಟ್ಸ್. ಚಾಕ್ಲೇಟ್ ಮಾಡ್ತಾ ಇದ್ನಲ್ಲ, ಹಂಗಾಗಿ ಇವರು ಫಸ್ಟೇ ಕೋಕೋನ ಹಾಕಿದ್ರು. ಸೊ ಈ ಸೈಡ್ಸಲ್ಲೆಲ್ಲ ಕೋಕೋ ಪ್ಲಾಂಟ್ಸ್. ನೋಡಿ, ಇದು ಬಂದು ಪ್ಯಾಷನ್ ಫ್ರೂಟ್ ಅಂತ ಒಂದು ಗಿಡ ಇದೆ ಅಷ್ಟೇ, ಬಳ್ಳಿ ಥರ ಬಂದಿದೆ ಮೇಲ್ಗಡೆ. ಇದು ಜ್ಯೂಸ್ಗೆಲ್ಲ ತುಂಬ ಯೂಸ್ ಮಾಡ್ತಾರೆ. ಇಲ್ಲಿ ಕೆಲವೊಂದು ಹಣ್ಣಾಗಿದೆ ನೋಡಿ, ನಾನು ತೆಗಿತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ತುಂಬ ಹುಳಿ ಇರುತ್ತೆ, ಬಟ್ ಫುಲ್ ಹಣ್ಣಾದಮೇಲೆ ಅದು ಹುಳಿ ಮತ್ತು ಸ್ವೀಟ್ ಆರೆಂಜ್ ಫ್ಲೇವರ್ ಥರ ಇರುತ್ತೆ. ನೋಡಿ, ಇಲ್ಲಿ ನಾವು ಒಂದು ಸೊಪ್ಪು ಕೂಡ ಹಾಕಿದ್ದೀವಿ, ಚುಕ್ಕಿ ಸೊಪ್ಪು ಅಂತ. ಇದು ಈ ಸೊಪ್ಪಿನ ಸಾರಿಗೆಲ್ಲ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಈ ಆಂಟಿ ಇರೋದ್ರಿಂದ ಸ್ವಲ್ಪ ಹೆಲ್ಪ್ ಆಗುತ್ತೆ, ನನಗೆಲ್ಲ ಹೆಲ್ಪ್ ಮಾಡ್ತಾರೆ ತೆಗೆದುಕೊಡೋಕ್ಕೆ, ಬಿಡಿಸ್ಕೊಡೋಕ್ಕೆ ಎಲ್ಲ. ಏನದು? ಮಶ್ರೂಮಾ? ನೋಡಿ, ಆಗಲೇ ಹೇಳ್ದಂಗೆ ಬಾಳೆಹಣ್ಣು ಆಗಲೇ ಫಸ್ಟ್ ಕಟ್ಟಿಂಗ್ ಒಂದ್ಸತಿ ಆಗಿದೆ, ಹಾಗಾಗಿ ಇದೆಲ್ಲ ಗಿಡಗಳು ಈ ಥರ ಆಗಿದೆ. ಇದಾದಮೇಲೆ ಮತ್ತೆ ನೆಕ್ಸ್ಟ್ ಇಯರ್ ಪಕ್ಕದಲ್ಲಿರೋ ಗಿಡಗಳು ನೋಡಿ, ಇವೆಲ್ಲ ಚಿಕ್ಕ ಚಿಕ್ಕದು, ಇದನ್ನೇ ದೊಡ್ಡದಾಗಿ ಮತ್ತು ಅದರಿಂದ ನಮಗೆ ಫಸಲು ಬರುತ್ತೆ. ನೋಡಿ, ಇಲ್ಲಿ ಸ್ವಲ್ಪ ಸೈಡಲ್ಲಿ ತೊಗರಿಕಾಯಿ ಗಿಡನ ಹಾಕಿದ್ವಿ, ಅದು ನೋಡಿ ಎಷ್ಟೊಂದು ಬಿಟ್ಟಿದೆ. ಇದು ಇನ್ನೂ ಎಳೆದಾಗಿದೆ, ಒಂದು 15 ದಿನ ಬಿಟ್ಟರೆ ಇದು ಚೆನ್ನಾಗಿ ಬಲಿಯುತ್ತೆ. ನೋಡಿ, ಈ ಕಡೆ ಎಲ್ಲ ಏಲಕ್ಕಿ ಬಳ್ಳಿನಿದ್ದಿಲ್ಲ, ಆಲ್ರೆಡಿ ನಾವು ಲಾಸ್ಟ್ ಕಟ್ಟಿಂಗಲ್ಲಿ ಆಗಿದೆ, ಹಾಗಾಗಿ ಈ ಕಡೆ ಜಾಸ್ತಿ ಇಲ್ಲ. ಈ ಸಲ ನಮಗೆ ಮೆಜಾರಿಟಿ ಪಚ್ಚ ಬಾಳೆಹಣ್ಣು ಸಿಗುತ್ತೆ ಮತ್ತು ಏಲಕ್ಕಿ ಬಾಳೆಹಣ್ಣು ಕೂಡ ಸ್ವಲ್ಪ ಸಿಗುತ್ತೆ. ನೋಡಿ, ಇದು ಅಡಿಕೆದು ಸಸಿ ನೆಡ್ತಾ ಇದ್ದೀವಿ. ಬಾಳೆಹಣ್ಣು ಆದಮೇಲೆ ಇದು ಅಷ್ಟೊತ್ತಿಗೆ ದೊಡ್ಡದಾಗಿರುತ್ತೆ. ನೋಡಿ, ಇದೆಲ್ಲ ಬಾಳೆಹಣ್ಣಿನ ಮಧ್ಯದಲ್ಲಿ ಇಡ್ತಾ ಇದ್ದೀವಿ. ನೋಡಿ, ಇದು ಟೀಕ್ ಮರ. ಇದನ್ನು ಫಾರ್ಮ್ ಸುತ್ತ ಹಾಕಿದ್ದೀವಿ. ಒಂದು 50ರಿಂದ 100 ಮರ ಇರ್ಬೋದು ಅನಿಸುತ್ತೆ. ನೋಡಿ, ಇದೆಲ್ಲ ಏನದು? ಪಪಾಯ. ಪಚ್ಚ ಬಾಳೆಹಣ್ಣು. ನೋಡಿ, ಇದೆಲ್ಲ ಟೀ ಕುಡ್ದು. ಇದು ರೈನ್ ವಾಟರ್ ಬಂದರೆ ಸೇವ್ ಮಾಡೋಕ್ಕೆ, ಬೋರ್ವೆಲ್ಗೆಲ್ಲ ರೈನ್ ವಾಟರ್ ಹಾರ್ವೆಸ್ಟಿಂಗ್ಗೆ ಇದು. ನೋಡಿ, ಅಲ್ಲೆಲ್ಲ ಪಚ್ಚಬಾಳೆ. ಇದು ಇವತ್ತು ಮತ್ತು ನಾಳೆ ಕಟ್ಟಿಂಗ್ ಮಾಡಿಸ್ತಾರೆ. ಆ ಕಡೆವರೆಗೂ ಇದೆ.
ನೋಡಿ ಈಗ ಬಾಳೆಗೊನೆಗಳನ್ನ ಸ್ವಲ್ಪ ಸ್ವಲ್ಪ ಕಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ನೋಡಿ ಎಲ್ಲ ಕಡೆ ಕಟ್ ಮಾಡಿ ಈ ಥರ ಹಾಕಿದ್ದಾರೆ. ಇದೆಲ್ಲ ನಾವು ಇವಾಗ ಊಟ ಎಲ್ಲ ಮಾಡಿದ್ಮೇಲೆ ಇದೆಲ್ಲ ಗಾಡಿ ಬರುತ್ತೆ, ನಾವು ಹಾಕಿ ಕಳಿಸ್ಬೇಕು ಮಾರ್ಕೆಟ್ಗೆ. ಇಲ್ಲಿ ನೋಡಿ, ಇದು ಪುದೀನ ಹುಲ್ ಥರ ಬೆಳ್ಕೊಂಡಿದೆ, ತುಂಬ ಫ್ಲೇವರ್ ಇದೆ. ನಾಟಿ ಪುದೀನ ಇದು. ಆಹಾ, ಫ್ಲೇವರ್ ಅಂತೂ ಘಮ್ ಅಂತ ಇದೆ. ನಮ್ಮ ಬಿರಿಯಾನಿ ಮಾಡಬೇಕು ಮಧ್ಯಾಹ್ನಕ್ಕೆ ಕರೆಕ್ಟಾಗಿ ಸಿಕ್ಕಿದೆ. ನೋಡಿ, ಮಧ್ಯಾಹ್ನ ಅಡುಗೆ ಮಾಡೋದಕ್ಕೆ ಅಂತ ಒಲೆ ಹಾಕ್ಸ್ತಾ ಇದ್ದೀನಿ. ಈ ಥರ ಊರಿಗೆಲ್ಲ ಬಂದಾಗ ಒಲೆಯಲ್ಲಿ ಮಾಡೋಕ್ಕೆ ಇಷ್ಟ. ನನಗೆ ಹಾಕಕ್ಕೆ ಬರಲ್ಲ, ಆಂಟಿ ಇದ್ರು ಅಂದ್ಬಿಟ್ಟು ಹೇಗೋ ಹಾಕ್ಸಿದ್ದಾಯಿತು. ಬಿರಿಯಾನಿ ಮಾಡೋಕ್ಕೆ ಅಂತ ಅದು ಜಾಸ್ತಿ ದೊಡ್ಡ ಪಾತ್ರೆಯಲ್ಲಿ ಬೇರೆ ಮಾಡಬೇಕಲ್ವ, ಹಾಗಾಗಿ ತುಂಬ ಜನಕ್ಕೆ ಮಾಡಬೇಕಾಗಿದೆ. ನೋಡಿ, ನಮ್ಮದು ರೆಡಿ ಇದೆ ಇವಾಗ. ಎಲ್ಲ ಐಟಮ್ಸ್ ಕೂಡ ರೆಡಿ ಇದೆ. ಜಸ್ಟ್ ಇವಾಗ ಚಕ ಅಂತ ಮಧ್ಯಾಹ್ನಕ್ಕೆ ಬಿಸಿ ಬಿಸಿಯಾಗಿ ಮಾಡೋದು. ನೋಡಿ, ನಮ್ಮ ಬಿರಿಯಾನಿ ಹೇಗೆ ರೆಡಿ ಆಗ್ತಾ ಇದೆ ಬಿಸಿ ಬಿಸಿಯಾಗಿ. ತುಂಬ ಚೆನ್ನಾಗಿ ಫ್ಲೇವರ್ ಕೂಡ ಬರ್ತಾ ಇದೆ. ನಮ್ಮದು ಸಿಟ್ಔಟ್ ಒಂದು ಪ್ಲೇಸ್ ಇತ್ತಲ್ವ, ಆ ಪ್ಲೇಸ್ಗೆ ನೋಡಿ ನಾವು ಫುಲ್ಲು ಸೈಡಲ್ಲೆಲ್ಲ ಜಲ್ರಿ ಹಾಕ್ಸ್ಬಿಟ್ಟು ಈ ತೆಂಗಿನಕಾಯಿ ಮತ್ತು ದೊಡ್ಡ ಮನೆಯಲ್ಲಿ ಕೆಲವೊಂದೆಲ್ಲ ಟೂಲ್ಸ್ ಎಲ್ಲ ಇತ್ತಲ್ವ, ಅದೆಲ್ಲ ಹಾಕೋಕ್ಕೆ ಅಂತ ಇಲ್ಲಿ ಮಾಡಿಸಿದ್ದೀವಿ. ಗಾಡಿ ಬಂದಿದೆ, ಬಾಳೆಹಣ್ಣೆಲ್ಲ ನೋಡಿ ಫುಲ್ ತುಂಬಿಸಾಗಿದೆ. ಈಗ ಮಾರ್ಕೆಟ್ಗೆ ತೊಗೊಂಡು ಹೋಗ್ತಾ ಇದ್ದಾರೆ. ಈಗ ನೋಡಿ, ಇವನಿಗೆ ಸ್ನಾನ ಮಾಡಿಸ್ಬೇಕು ಮಗನಿಗೆ. ಇದು ತೊಟ್ಟಿಲೇ ಇಳಿಬೇಕು ಅಂತಿದ್ದಾನೆ. ಸೊ ಹಾಗಾಗಿ ಇಲ್ಲಿ ನೋಡಿ, ಇಲ್ಲಿ ನಾಯಿ ಮರಿಗಳು ಎಷ್ಟು ಚೆನ್ನಾಗಿದೆ ಅಂತ. ಏನಾಯಿತು ಏನಕ್ಕೆ ಬಗ್ಲೋದು? ಏನಾಯ್ತು? ಹೆದರಿಸ್ತಾ ಇದೆಯಾ, ಹೆದರ್ಕೊತಾ ಇದೆಯಾ? ಹಾಂ, ನೋಡಿ, ನೀರಲ್ಲಿ ಇಳಿಯೋಕ್ಕೆ ಅಂತ ಫುಲ್ಲು ಕ್ಲೀನ್ ಮಾಡಿಸಿದ್ದಾರೆ ನೆನ್ನೆ. ಸೊ ಕೆಲಸ ಎಲ್ಲ ಆದಮೇಲೆ ಬರಬೇಕು. ಓಯ್, ನೀನೆಲ್ಲಿ ಹೋಗ್ತಾ ಇದೆಯಾ? ಎಲ್ಲೋಗ್ತಾ ಇದೆಯಾ? ಬಾ. ನೋಡಿ, ಇದೆಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ ಕೊಡೋದಕ್ಕೆ. ಮನೆಗೆ ಸ್ವಲ್ಪ ತೊಗೊಂಡು ಹೋಗ್ಬೇಕು. ನೋಡಿ, ಬಾಳೆಹಣ್ಣು ಮಾರ್ಕೆಟಿಗೆ ಬಂದಿದೆ. ಇಲ್ಲೇ ಹತ್ತಿರ ಇರೋ ಒಂದು ಮಾರ್ಕೆಟ್ ಇದು. ಸೊ ಇದನ್ನೆಲ್ಲ ಇವಾಗ ಅನ್ಲೋಡ್ ಮಾಡಿ ವೇವ್ ಮಾಡಿ ಎಷ್ಟು ಕೆ ಜಿ ಇದೆ ಅಂತ ಅದರಲ್ಲಿ ಕೂಡ ಗ್ರೇಡಿಂಗ್ ಮಾಡ್ತಾರೆ. ದೊಡ್ಡದು ಚಿಕ್ಕದು ಪಚ್ಚಬಾಳೆ ಮತ್ತು ಏಲಕ್ಕಿ ಬಾಳೆ ಅಂತ ಎಲ್ಲ ಗ್ರೇಡ್ ಮಾಡಿ ರೇಟ್ ಫಿಕ್ಸ್ ಮಾಡಿ ಅದನ್ನು ತಗೊತಾರೆ. ಇಲ್ಲಿ ನಾಯಿ ಮರಿಗಳು ನೋಡಿ, ಇವನಂತೂ ದಿಶಾಂತ್ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ ಇದ್ರ ಜೊತೆ. 4 ಮರಿ ಹಾಕಿದೆ ಆ್ಯಕ್ಚುಲಿ. ಸೊ ತುಂಬ ಟೈಮ್ ಪಾಸ್ ಅವನಿಗೆ. ಬರಬೇಕಾದ್ರೆ ಹೇಗೆ ಬರ್ತಾನೆ ಅಂತ ಗೊತ್ತಿಲ್ಲ. ಲೇಸರ್ ಲೈಟ್ ಹಾಕ್ತಾಯಿದ್ರೆ ಅದು ಏನೋ ಬಂತು ಅಂತ ಅಂದ್ಕೊಂಡು ಆಟ ಆಡ್ತಾಯಿತ್ತು. ಮತ್ತು ಇನ್ನೊಂದು ಮಿರರ್ ಇಟ್ಟಿದ್ವಿ. ಮಿರರ್ ಇಟ್ಟಾಗ ಅದು ಇನ್ನೊಂದು ಯಾವುದೋ ನಾಯಿ ಮರಿ ಬಂತು ಅಂತ ಅಂದ್ಕೊಂಡು ಅದ್ರ ಜೊತೆ ಕೂಡ ಆಟ ಆಡ್ತಾಯಿತ್ತು. ಅದು ರೆಕಾರ್ಡ್ ಮಾಡೋದು ಮಿಸ್ ಆಯಿತು. ಈ ಹೀರೋ ನೋಡಿ, ಚೆನ್ನಾಗಿ ಇಡೀ ದಿನ ಆಟ ಆಡಿ ಇವಾಗ ಬಂದು ಫುಲ್ಲು ರೆಸ್ಟ್ ಮಾಡ್ತಾ ಇದ್ದಾನೆ. ಒಬ್ಬೊಬ್ರು ಒಂದೊಂದು ಕಡೆ ಸೆಟ್ಲ್ ಆಗಿದ್ದಾರೆ.
ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ನೀವು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಶುಭರಾತ್ರಿ. ಟೇಕ್ ಕೇರ್. ಬಾಯ್.